ಪ್ರತಿ ಗ್ರಾಮದ ಗ್ರಾಮ ದೇವತೆ ಶ್ರೀ ದ್ಯಾಮವ್ವದೇವಿಯ ಜಾತ್ರೆಯು ಈ ಹಿಂದೆ ಸುಮಾರು 2 ತಲೆಮಾರುಗಳ ಹಿಂದೆ ನಡೆದಿತ್ತು. ಅದಾದ ತರುವಾಯ ಪ್ರಸ್ತುತ 2023ನೇ ವರ್ಷದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಬೇಕು ಎಂದು ಗ್ರಾಮದ ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಗ್ರಾಮದೇವತೆ ಭಕ್ತಾದಿಗಳು ನಿಶ್ಚಯಿಸಿದ್ದಾರೆ. ಹಲಗತ್ತಿಯ ಶ್ರೀ ದ್ಯಾಮವ್ವದೇವಿಯ ಜಾತ್ರೆಯು 9 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ 2023ರಲ್ಲಿ ನಡೆಯಲಿದ್ದು, ಗ್ರಾಮದ ಗ್ರಾಮಸ್ಥರು, ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಸೇರಿ ಆಚರಿಸಲಿದ್ದಾರೆ. ತಲತಲಾಂತರದಿಂದ ಕಿಲಬೂರಿನ ಆದಿಶಕ್ತಿ ಮತ್ತು ಹಲಗತ್ತಿ ಗ್ರಾಮದ ಆದಿಶಕ್ತಿ ಗ್ರಾಮ ದೇವತೆಯರು ಇಬ್ಬರು ಸೇರಿಕೊಂಡೇ ಭಕ್ತರ ಆತಿಥ್ಯ ಸ್ವೀಕಾರ ಮಾಡುತ್ತಾ ಬಂದಿರುವುದು ಆಚರಣೆಯಲ್ಲಿದೆ. ಈ ಹಿಂದೆ ಕಿಲಬೂರಿನಲ್ಲಿ ಗ್ರಾಮ ದೇವತೆಯ ಜಾತ್ರೆಯು 2008ರಲ್ಲಿ 45-50 ವರ್ಷಗಳ ನಂತರ ನಡೆದ ಅದ್ಧೂರಿ ಜಾತ್ರೆಯಾಗಿತ್ತು. ತರುವಾಯ 2018ರ ಜುಲೈ ತಿಂಗಳಲ್ಲಿ ಇದೇ ಕಿಲಬೂರಿನ ಗ್ರಾಮ ದೇವತೆಯ ಜಾತ್ರೆ ಜರುಗಿತ್ತು. ವಿಶೇಷವೆಂದರೆ ಈ ಜಾತ್ರೆಗೆ ಹಲಗತ್ತಿಯ ದ್ಯಾಮವ್ವದೇವಿಯು ಆಗಮಿಸಿ ಆತಿಥ್ಯ ಸ್ವೀಕರಿಸಿದ್ರು. ಜಾತ್ರೆ ಮಾಡುವ ಉದ್ದೇಶವೆಂದರೆ ಸೀಮೆಗೆ ಮತ್ತು ಭಕ್ತರಿಗೆ ಸದಾಕಾಲ ಗ್ರಾಮ ದೇವತೆಯರಿಂದ ಸುಖ ಸಮೃದ್ಧಿ, ಭಕ್ತರಿಗೆ ಆಯುರ್ ಆರೋಗ್ಯ ಐಶ್ವರ್ಯ, ಮಳೆ ಬೆಳೆ ಇತ್ಯಾದಿಗಳು ಸಿಗುತ್ತವೆ ಎಂಬುದು ಭಕ್ತಾದಿಗಳ ಬಲವಾದ ನಂಬಿಕೆಯಾಗಿದೆ. ಭಗವತಿ ದೇವಿ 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 ಸಕಲ ಸಂಪ್ರದಿ ಆ ವಿಶ್ವವರ್ಧನಿ ನಾವುಗಳು ಬಾಲ ಮುತ್ತೈದೆಯರಾಗಿ ಶ್ರೀ ಗುರು ಮಳಿ ರಾಜೇಂದ್ರ ಸ್ವಾಮಿಗಳನ್ನು ಹಲಗತ್ತಿ ಗ್ರಾಮದ ಸುತ್ತು ಗ್ರಾಮದ ಸರ್ವ ಸುಮಂಗಲಿಯರು, ಬಂಧು ಬಳಗದವರು, ಗುರು ಹಿರಿಯರು, ಆಹ್ವಾನವನ್ನು ಮಾಡಿಕೊಂಡು ನಾವುಗಳು ಈ ವರ್ಷ ದೇವಿಯನ್ನು ಗ್ರಾಮದಲ್ಲಿ ಪ್ರತಿಷ್ಠೆಯನ್ನು ಮಾಡಿ 3 ವರ್ಷಗಳ ಹಿಂದೆ ಆಚರಣೆ ಮಾಡಿದ ನಂತರ ಜಾತ್ರೆ ಮಾಡದೇ ಇರುವ ಕಾರಣ ದೇವಿಯಿಂದ ಹೇಳಿಕೆಯಲ್ಲಿ ಈ ಬರುವ ವರ್ಷ ಹಲಗತ್ತಿ ಗ್ರಾಮದ ಜಾತ್ರಾ ಮಹೋತ್ಸವ ಆಚರಣೆ ಆಗಬೇಕು ಎಂದು ಒಳನುಡಿ ಬಂದ ಕಾರಣ 2 ಹಲಗತ್ತಿ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವನ್ನು ಮಾಡಲಾಗುತ್ತಿದೆ. ಮಂಜುನಾಥ್ ಕಲಾದ್ಗಿ, ಭಾರತ್ ವೈಭವ ನ್ಯೂಸ್, ರಾಮದುರ್ಗ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ರೀಡ್, ಡಿಸ್ಕಸ್ ಅಂಡ್ ಡಿಬೇಟ್ ವಿತ್ ಎಡಿಟರ್ ಡಾಕ್ಟರ್ ಎನ್ ಪ್ರಶಾಂತ್ ರಾವ್. ವಾಂಟೆಡ್ ರಿಪೋರ್ಟರ್ಸ್ ಇನ್ ಪ್ರಿಂಟ್, ಡಿಜಿಟಲ್ ಅಂಡ್ ವಿಜುವಲ್ ಮೀಡಿಯಾ ಫಾರ್ ಭಾರತ್ ವೈಭವ್ ಡೈಲಿ ನ್ಯೂಸ್ ಪೇಪರ್, ಬಿವಿ ನ್ಯೂಸ್ ಚಾನೆಲ್ ಅಂಡ್ ಬಿವಿ ಫಾಸ್ಟ್ ವೆಬ್ ನ್ಯೂಸ್ ಫ್ರಮ್ ಆಲ್ ದ ತಾಲೂಕಾಸ್ ಆಫ್ ಕರ್ನಾಟಕ. ಇಫ್ ಇಂಟ್ರೆಸ್ಟೆಡ್, ಸೆಂಡ್ ಯುವರ್ ರೆಸ್ಯೂಮ್ ಟು 9482633333.